ಒಂದು ಮುಖ್ಯವಾಗಿ ಕಾಡಿದ್ದು ಇತ್ತೀಚಿನ ವರ್ಷಗಳಲ್ಲಿ ನನಗೆ ಸ್ಪಷ್ಟವಾಗದೇ ಇದ್ದದ್ದು ಈ COVID-19 ಬಂದ ಮೇಲೆ ಸ್ಪಷ್ಟ ಆದದ್ದೇನು ಭಾಳ ಹೊತ್ತಿತ್ತು ನನ್ನೊಟ್ಟಿಗೆ ನಾನು ಕಳೆಯೋದಕ್ಕೆ. 47ಕ್ಕೆ ನಮಗೆ ಸ್ವಾತಂತ್ರ್ಯ ಬಂತು ಅಂದರು, ನಾನು ಅದನ್ನು ನಂಬಿದ್ದೆ. ಸತ್ಯಾನ ಅನ್ನೋದು ಒಂದು ಕಾಡಿದ್ದು. ನನಗನ್ಸತ್ತೆ ಈಗ ನಾವು ಸ್ವಾತಂತ್ರ್ಯ ಅಂದರೆ ಏನು ಅಂತ ಅರ್ಥ ಮಾಡ್ಕೋತಾ ಇದ್ದೀವಿ ಅಷ್ಟೇ ಹೊರತು 47ಕ್ಕೆ ನಮಗೆ ಸ್ವಾತಂತ್ರ್ಯ ಬಂದಿರಲೇ ಇಲ್ಲ. ಬಂದದ್ದು ಏನು ಅಂತಂದರೆ ನಿಮ್ಮ ಯೋಗ್ಯತೆ ಇದ್ರೆ ನೀವು ಸ್ವತಂತ್ರವಾಗಿ ಬದುಕಿ ಅಂತ ಅವ್ರು ಬಿಟ್ಟು ಹೋದರು. ನಾವು ಸ್ವತಂತ್ರವಾಗಿ ಬದುಕೋ ಯೋಗ್ಯತೆ ಬಂದಿತ್ತಾ ಇಲ್ವಾ ಅಂತ ನೀವು ನಾನು ಕೇಳಿದ್ರೆ ಖಂಡಿತ ನಮಗೆ ಬಂದಿರಲಿಲ್ಲ. ಆಗ ಅವರು ಬಿಟ್ಟು ಹೋದರು, ಇನ್ನೊಬ್ಬರು ಬೆರಳಿಟ್ಕೊಂಡು ಮುಂದಕ್ಕೆ ಹೋದ್ವಿ ಅಷ್ಟೇ. ಲೂಟಿ ಅವ್ಯಾಹತವಾಗಿ ಅದೇ ನಡೆಯಿತು, ನಡೆದಿಲ್ಲ ಅಂತ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ 47ರಲ್ಲಿ ಅವರು ಬಿಟ್ಟು ಹೋದರೂ ಕೂಡ ಚರಿತ್ರೆ ಅಂತ ಕೂಡಲೇ ನೀವು ಹೇಳೋದು ಬಾಬರು ಅಕ್ಬರು ಹುಮಾಯೂನು ಜಹಾಂಗೀರು ಶಹಜಹಾನ್ ಔರಂಗಜೇಬ್ ಇಟೇ ನೋಡಿ, ನನಗೂ ಮಿಸ್ ಆಗಲ್ಲ. 68ನೇ ವಯಸ್ಸಲ್ಲೂ ಕನ್ಫ್ಯೂಸ್ ಆಗಲ್ಲ ನನಗೆ. ಅಲ್ಲಿಗೆ ನನ್ನ ಚರಿತ್ರೆಯೇ ಇದಾದರೆ ನನ್ನ ಸ್ವಾತಂತ್ರ್ಯ ಎಲ್ಲಿದೆ? ನಾನು ಹೇಳಬೇಕಲ್ವಾ, ಮಗಧರಿದ್ರಂತೆ, ಚಾಲುಕ್ಯರಿದ್ದರು, ಚೋಳರಿದ್ದರು, ಕದಂಬರಿದ್ದರು. ವಿಜಯನಗರ ಸಾಮ್ರಾಜ್ಯ ಮೊಘಲರ ಸಾಮ್ರಾಜ್ಯಕ್ಕಿಂತ ಜಾಸ್ತಿ ವರ್ಷ ಇತ್ತು. ಆದರೂ ನಾವು ವಿಜಯನಗರ ಅಂದರೆ ನಾವು ಹೇಳೋದು ಬರೀ ಇಷ್ಟೇ, ಏನು ಬಳ್ಳಗಳಲ್ಲಿ ಚಿನ್ನ ಬೆಳ್ಳಿ ಮಾರ್ತಿದ್ರು, ಯಾವ ಕರ್ಮರಿ ಅದೇ? ಅದು ಅವ್ರದ್ದು ಇದು ಹೇಳಬೇಕಾದ್ರೇನು, ಬಹಳ ನ್ಯಾಯವಾದಿಗಳು. ಅಧಿಕಾರ ನಿಮ್ಮನ್ನು ಕೈಲಿಡ್ಕೊಂಡು ಎದುರು ಮಾತಾಡಿದ್ರೆ ಕೊಂದುಬಿಡ್ತೀನಿ ಅಂದರೆ ಎಲ್ಲರೂ ನ್ಯಾಯ ಮಾಡ್ಬೋದು, ನನ್ನೇ ಕೂರಿಸ್ಬೋದು. ಅದಕ್ಕೆ ಅದಕ್ಕೆ ನ್ಯಾಯವಾದ ಏನು ಬಂತು? ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ಎಲ್ಲೋ ಒಂದು ಕಡೆ ಮಾನಸಿಕವಾಗಿ ನಮಗೆ ಸ್ವಾತಂತ್ರ್ಯ ಬಂದಿತ್ತ ಅಂತಂದರೆ ಮಾನಸಿಕವಾಗಿ ನಮಗೆ ಸ್ವಾತಂತ್ರ್ಯ ಬರಲೇ ಇಲ್ಲ. ಬಿಕಾಸ್ ವಿ ಆರ್ ನಾಟ್ ಪ್ರಿಪೇರ್ಡ್ ಫಾರ್ ಇಂಡಿಪೆಂಡೆನ್ಸ್ ಅಟ್ ಆಲ್. ಅಂದರೆ ನಾವು ಜನರು ಪ್ರಿಪೇರ್ ಆಗಿರ್ಬೋದು, ಆದರೆ ಮಾನಸಿಕವಾಗಿ ನಾವು ಸ್ವತಂತ್ರ ಆಗೋದಕ್ಕೆ ನಮ್ಮನ್ನು ಯಾರೂ ಬಿಡಲಿಲ್ಲ. ಬಿಟ್ಟಿದ್ದರೆ ಸ್ವತಂತ್ರ ಆಗ್ತಿದ್ವಿ. ಜನರೇನು ಜನ ಸ್ವತಂತ್ರ ಆಗ್ತಾರೆ, ಬಿಡಬೇಕಿತ್ತಲ್ವಾ? ಯಾವ ಭಾವಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ಮೊನ್ನೆ ಮೋದಿಯವರು ಭಾಷಣ 6 ಗಂಟೆಗೆ ಅಂತ, 6 ಗಂಟೆಗೆ ಶುರುವಾಗುತ್ತೆ ಅಂತ 4 ಗಂಟೆಯಿಂದ ಅನೌನ್ಸ್ಮೆಂಟು ಎಲ್ಲ ಚಾನಲಲ್ಲೂ. ಮೋದಿಯವರು 6 ಗಂಟೆಗೆ ಮಾಡ್ತಾರೆ, ಸ್ಪೆಷಲ್ ಏನಾದರೂ ಕೊಡ್ತಾರಾ, ಹಬ್ಬಕ್ಕೆ ಏನಾದರೂ ಕೊಡ್ತಾರಾ, ಎಂಥ ತಳೀರಿ? ಭಿಕ್ಷುಕರ ತಳಿ ನೆನ್ರಿ, ಯಾರೋ ನಮ್ಮೊಬ್ಬ ಬರ್ತಾನೆ, ನಂಗೇನು ಕೊಡ್ತೀಯ, ನಂಗೇನು ಕೊಡ್ತೀಯ, ನಂಗೇನು ಕೊಡ್ತೀಯ, ಎಲ್ಲಿಂದ ತಂದು ಕೊಡ್ಬೇಕ್ರಿ ಅಲ್ವಾ? ಮಾನಸಿಕವಾಗಿ ಒಂದು ಚಾನಲ್ಲು, ಬಹಳ ಒಳ್ಳೆ TRP ಇರೋ ಚಾನಲ್ಲು ಹಬ್ಬಕ್ಕೆ ಏನಾದರೂ ಸ್ಪೆಷಲ್ ಗಿಫ್ಟ್ ಕೊಡ್ತಾರಾ? ನನಗೆ ಅಸಹ್ಯ ಅನ್ಸುತ್ತೆ ಒಂದೊಂದು ನಿಮಿಷ. ಇನ್ನೂ ಏನು ಕೊಡ್ತೀಯ, ಏನು ಕೊಡ್ತೀಯ ಅಂದ್ರೆ ನಾವಿರೋದು ಯಾಕ್ರಿ? ಅಲ್ಲ, ಬರೀ ಭಿಕ್ಷೆ ಬೇಡ ತಿನ್ನೋದಾಗ ನಾವಿರೋದು. ಮತ್ತು ಈ ಭಾವ ನಮ್ಮಲ್ಲಿ ಇರೋದ್ರಿಂದ ನಮಗೆ ಸ್ವಾತಂತ್ರ್ಯ ಬರಲಿಲ್ಲ. ಯಾಕಂದರೆ ಮೊದಲಿಂದ ನಮಗೆ ಹೇಳಿದ್ದ ಅದೇ, ಏನು ಹೇಳಿ, 5 ವರ್ಷಕ್ಕೆ ಒಂದ್ಸರಿ ಓಟ್ ಹಾಕಿ ನಾವು ಗೆದ್ದು ಬರ್ತೀವಿ, ನಿಮಗೆ ಇದ್ದಿದ್ದು ಕೊಡ್ತೀವಿ. ಎಲ್ಲಿಂದ ಕೊಡ್ತೀವಿ? ನಿಮ್ಮದೇ ಬೇಕಾದಷ್ಟಿದೆ, ಅದಕ್ಕೆ ಇಟ್ಕೊಂಡಿರ್ತೀವಿ, ಅದರಲ್ಲಿ ಒಂದು ಚೂರು ಕೊಡ್ತೀವಿ. ಎಲ್ಲಿಂದ ಕೊಡ್ತಾರೆ ಅವರು? ಅದರಿಂದನೇ ಕೊಡಬೇಕಲ್ವಾ? ಹಾಗಾಗಿ ನನಗನ್ಸೋದು, ಮಾನಸಿಕವಾಗಿ ನಾವು ಸ್ವಾತಂತ್ರ್ಯ ಬಂತ ಅಂತಂದರೆ ಇಲ್ಲ. ಈಗೆಲ್ಲೋ ಸ್ವಲ್ಪ ಅರ್ಥ ಆಗ್ತಾ ಇದೆ. ಏನು ಅಂತಂದರೆ, ಮೊಘಲರನ್ನು ಬಿಟ್ಟೂ ಕೂಡ ನಮಗೊಂದು ಇತಿಹಾಸ ಇದೆ ಅಂತ ಈಗ ಅರ್ಥ ಆಗ್ತಾ ಇದೆ. ಹಾಗಾಗಿ ಎಲ್ಲೋ ಸ್ವಲ್ಪ ಸ್ವಾತಂತ್ರ್ಯ ಬರ್ತಾ ಇದೆ ಅಂತ ಅನ್ಸುತ್ತೆ.